ನಮಸ್ಕಾರ ಸ್ನೇಹಿತರ, ವೆಲ್ಕಮ್ ಟು ನಮ್ಮ ಸ್ಯಾಂಡಲ್ವುಡ್ ಅಪ್ಡೇಟ್ಸ್. ಇನ್ನೂ ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗ ಪಕ್ಕದಲ್ಲಿ ಕಾಣುವ ಸಬ್ಸ್ಕ್ರೈಬ್ ಬಟನ್ನು ಒತ್ತಿ. ಹಾಗೆ ನಮ್ಮ ಚಾನಲ್ ಹೆಚ್ಚಿನ ವೀಡಿಯೋಗಳನ್ನು ನೋಡಲು ಈಗಲೇ ನಮ್ಮ ಚಾನಲ್ಗೆ ಬೆಲ್ ಐಕಾನ್ ಅನ್ನು ಕೂಡ ಮರೆಯಲ್ಲ ಕ್ಲಿಕ್ ಮಾಡಿ. ನಾವು ಮಾಡೋ ಪ್ರತಿಯೊಂದು ಸುದ್ದಿ ನೀವು ಮುಂಚೆ ನೋಡೋ ವಿಷಯ ಬರ್ತದೆ. ನಮಸ್ಕಾರ ಸ್ನೇಹಿತರೆ, ಹೌದು, ಅಕ್ಷತಾಗೆ ರ್ಯಾಪಿಡ್ ರಶ್ಮಿಯವರು ಪರಿಚಯ ಹೊಡೆದಿದ್ದಾರೆ. ಹೌದು, ಅದೇನೆಂಬುದು ನಾವು ಸಂಪೂರ್ಣವಾಗಿ ಹೇಳ್ತೀವಿ. ಅದಕ್ಕೆ ಮುನ್ನ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಇಲ್ಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈಗ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನ್ ಅನ್ನು ಮರೆಯದೆ ಕ್ಲಿಕ್ ಮಾಡಿ. ಹೌದು, ಟಾಸ್ಕ್ನಲ್ಲಿ ಏನು ಬೇಕಾದರೂ ಮಾಡಬಹುದು. ಹೆಚ್ಚು ಹೆಚ್ಚು ವಿವಾದಗಳು ಸಿಲುಕಿದರೆ ಬಿಗ್ ಬಾಸ್ ಮಾಡಿ ಹೆಚ್ಚು ದಿನ ಇರಬಹುದು ಎಂಬ ಭ್ರಮೆ ಬಹುಶಃ ಕೆಲ ಸ್ಪರ್ಧಿಗಳಲ್ಲಿ ಇದೆ ಅಂತ ಕಾಣುತ್ತೆ. ಅದಕ್ಕೆ ಚಟುವಟಿಕೆ ಅಂತ ಶುರುವಾದರೆ ಸಾಕು, ಕೆಲವರ ನಿಜ ರೂಪ ಉಗ್ರ ರೂಪ ಆಗಿ ಬಯಲಿಗೆ ಬರ್ತಾ ಇದೆ. ನಿನ್ನೆ ಪ್ರಸಾರವಾದ ಸಂಚಿಕೆಯೇ ತೆಗೆದುಕೊಳ್ಳಿ, ಬಿಗ್ ಬಾಸ್ ಕೊಟ್ಟಿದ್ದ ಒಂದು ಟಾಸ್ಕ್ ಆಗಿದರೆ ಅದನ್ನು ಸ್ಪರ್ಧಿಗಳಿಗೆ ತೆಗೆದುಕೊಂಡೆ ಹೋಗಿದ್ದೆ ಮತ್ತೊಂದು ರೀತಿಯಲ್ಲಿ. ಹೌದು, ಚಟುವಟಿಕೆ ಅನುಸಾರ ವಿಲನ್ಗಳಾಗಿ ವರ್ತಿಸಬೇಕಿತ್ತು. ಹೀರೋಗಳು ವಿಜ್ಞಾನಿಯ ಬಚಾವ್ ಮಾಡಬೇಕಿತ್ತು. ಆದರೆ ವಿಲನ್ಗಳು ವಿಲನ್ಗಳಾಗಿಲ್ಲ, ಅಲ್ಲ ರಾಕ್ಷಸರಾಗಿ ವರ್ತಿಸಿದಂತೂ ದುರಂತ. ಇನ್ನು ಟಾಸ್ ನೆಪದಲ್ಲಿ ಅಕ್ಷತಾ ಪಾಂಡವರು ರ್ಯಾಪಿಡ್ ರಶ್ಮಿ ಪೊರಕೆಲು ಹೊಡೆದಿರುವ ದೃಶ್ಯ ಸಂಚಿಕೆಯಲ್ಲಿ ಎಂದು ಪ್ರಸಾರವಾಗಿದೆ. ಹೌದು, ಪೊರಕೆಯಲ್ಲಿ ಹೊಡೆದಿದ್ದಕ್ಕೆ ರಶ್ಮಿಯವರು ಕೊಟ್ಟ ಸಂದೇಶ ಏನಂದರೆ, ನಾನು ರಾಕ್ಷಸಿ ಏನು ಬೇಕಾದರೂ ಮಾಡಬಹುದು ಎನ್ನುತ್ತ ಅಕ್ಷತಾಗೆ ರ್ಯಾಪಿಡ್ ರಶ್ಮಿ ಪೊರಕೆಯಲ್ಲಿ ಹೊಡೆದಿದ್ದಾರೆ. ಹಾಗೆ ಒಬ್ಬರಿಗೆ ಪೊರಕೆಯಲ್ಲಿ ಹೊಡೆಯೋದು ಎಷ್ಟರ ಮಟ್ಟಿಗೆ ಸರಿ ಎಂಬುದು ಇಲ್ಲಿ ವೀಕ್ಷಕರ ಪ್ರಶ್ನೆಯಾಗಿದೆ ಸ್ನೇಹಿತರೆ. ಹೌದು, ಒಂದು ಕ್ಯಾಮ್ರಾ ಆ್ಯಂಗಲ್ ಪ್ರಕಾರ ಅಕ್ಷತಾಗೆ ರ್ಯಾಪಿಡ್ ರಶ್ಮಿ ಪೊರಕೆಯಲ್ಲಿ ಹೊಡೆದಿದ್ದಾರೆ. ಆದರೆ ಈ ಹೊಡೆತ ಅಕ್ಷತಾಗೆ ಟಚ್ ಆಗಿದೆಯಾ ಇಲ್ವೋ ಅಂತ ದೂರ ಓಡಿಸಿದ ರ್ಯಾಪಿಡ್ ರಶ್ಮಿ ಸುಮ್ಮನೆ ಪೊರಕೆ ಬೀಸಿದ್ರ ಅನ್ನೋದು ಕೂಡ ಸ್ಪಷ್ಟವಾಗಿ ಕಂಡು ಬಂದಿಲ್ಲ. ಟಾಸ್ಕ್ನಲ್ಲಿ ಇದೆಲ್ಲ ಮಾಮೂಲು, ಎಲ್ಲವನ್ನು ಸಹಿಸಿಕೊಳ್ಳಬೇಕೆಂದು ಅಕ್ಷತ ತಾಳ್ಮೆಯಿಂದ ವರ್ತಿಸಿದ್ರು. ತಮಗೆ ಪೊರಕೆ ಇಟ್ಟು ಬಿತ್ತೋ ಇಲ್ವೋ ಎಂಬುದರ ಯಾರ ಬಳಿಯೂ ಅಕ್ಷತ ಚರ್ಚೆನೆ ಮಾಡಲಿಲ್ಲ. ಹೌದು, ಕನಿಷ್ಠ ಜ್ಞಾನ ಆದರೂ ಬೇಡವಾ ಅವರಿಗೆ. ಚಟುವಟಿಕೆಯಲ್ಲಿ ನಾವು ಆಡಿದ್ದೆ ಆಟ ಎಂಬ ಭ್ರಮೆಯಲ್ಲಿ ತಳ್ಳಾಟ, ನೂಕಾಟ, ಪೊರಕೆ ಸೇವೆ, ಕಣ್ಣಿಗೆ ಮಾರಕ ಸ್ಪ್ರೇ ಮಾಡುವುದು ಸರಿಯೇ ಎಂಬುದು ಎಲ್ಲರ ಪ್ರಶ್ನೆ ಆಗಿದೆ ಸ್ನೇಹಿತರೆ. ಈ ವಿಡಿಯೋ ಬಗ್ಗೆ ನಿಮ್ಗೆ ಅನಿಸುತ್ತೆ ನಿಮ್ಮ ಕಮೆಂಟ್ ಸೆಕ್ಷನ್ ತಿಳಿಸಿ. ಹಾಗೆ ವಿಡಿಯೋ ಎಷ್ಟು ಲೈಕ್ ಮಾಡೋದನ್ನು ಮರೆಯಬೇಡಿ. ಇನ್ನೂ ನಿಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಐಕಾನನ್ನು ಮರೆದಲ್ಲ ಕ್ಲಿಕ್ ಮಾಡಿ. ಆಗ ನಾವು ಮಾಡೋ ಪ್ರತಿಯೊಂದು ಸುದ್ದಿಗಳು ನಿಮಗೆ ಮುಂಚೆ ನೋಡೋ ವಿಷಯ ಬರ್ತದೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿ ತನಕ ನಾನು ನಿಮ್ಮ ಪ್ರೀತಿ ಅರುಣ ರಾಜಪೂತ್ ಹೋಗಿಬಿಡ್ತೀನಿ. ನಮಸ್ಕಾರ ಸ್ನೇಹಿತರೆ.